My dear students, welcome to online classes. In the last class, we have studied about industrialization since independence. So, after the independence, the government of India, so they concerned a comprehensive industrial policies. So, 1948 industrial policy, 56 industrial policy, and 1991 industrial policy. In these major industrial policy, it is a very important role for the industrial development after the independence period. So, last class is already discussed in 1948 industrial policy and that circumstances how it is the development of industrial sector in our economy. So, kalida taragatiyalli 1948 ra kaigarika neetiya mulaka deshadalli yav riti kaigarikegalanna ವರ್ಗೀಕರಣ ಮಾಡಲಾಯಿತು ಮತ್ತು ಅವುಗಳನ್ನು ಅಭಿವೃದ್ಧಿಪಡಿಸಲಾಯಿತು ಅನ್ನೋದ್ರ ಬಗ್ಗೆ ಚರ್ಚಿಸಿರ್ತಕ್ಕಂಥದ್ದು. ಸೊ ಇವತ್ತಿನ ಒಂದು ತರಗತಿಯಲ್ಲಿ ಉಳಿದ ಎರಡು ನೀತಿಗಳು, ಸೊ 56ರ ಕೈಗಾರಿಕಾ ನೀತಿ ಮತ್ತು 91ರ ಕೈಗಾರಿಕಾ ನೀತಿಯ ಮೂಲಕ ದೇಶದ ಕೈಗಾರಿಕೆ ಯಾವ ರೀತಿ ಪ್ರಗತಿಯತ್ತ ಸಾಗಿಕೊಂಡು ಹೋಯಿತು ಅನ್ನೋದ್ರ ಬಗ್ಗೆ ಚರ್ಚಿಸ್ತಾ ಇರ್ತಕ್ಕಂಥದ್ದು. ಸೊ ಅಕಾರ್ಡಿಂಗ್ಲಿ ದ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ ವಾಸ್ ಡಿಕ್ಲೇರ್ಡ್ ಬೈ ದಿ ಗವರ್ನಮೆಂಟ್ ಆನ್ April 30, 1956. ಸೊ ಇಲ್ಲಿ April 30, 1956 ಭಾರತ ಸರ್ಕಾರ ಮತ್ತೊಂದು ಹೊಸ ಕೈಗಾರಿಕಾ ನೀತಿಯನ್ನು ಜಾರಿಗೆ ತರುತ್ತೆ, ಘೋಷಣೆ ಮಾಡುತ್ತೆ. ಸೊ ದ ಫಾಲೋಯಿಂಗ್ ವೇರ್ ದಿ ಇಂಪಾರ್ಟೆಂಟ್ ಫ್ಯೂಚರ್ಸ್ ಆಫ್ ದಿಸ್ ನ್ಯೂ ಪಾಲಿಸೀಸ್. ಹಾಗಿದ್ರೆ ಅಲ್ಲಿ ಹೊಸದಾಗಿ ಘೋಷಣೆ ಮಾಡಿರ್ತಕ್ಕಂತಹ 56ರ ಕೈಗಾರಿಕಾ ನೀತಿಯ ಪ್ರಮುಖ ಲಕ್ಷಣಗಳೇನು? ವಾಟ್ ಆರ್ ದಿ ಫ್ಯೂಚರ್ಸ್ ಆಫ್ ದಿ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸೀಸ್ ಇನ್ 1956? So, the major aims, the new industrial policy aimed at, first one, expediting economic development. So, illi aarthikatiya ondu pragatiya vegavanna hechisthakkantaddu ee ondu kaigarika neetiya ondu guri agirthakkantaddu. And secondly, speeding of industrialization. ಕೈಗಾರಿಕೀಕರಣದ ಒಂದು ತ್ವರಿತಗತಿಯ ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸ್ತಕ್ಕಂಥದ್ದು 56ರ ಕೈಗಾರಿಕಾ ನೀತಿಯ ಮತ್ತೊಂದು ಪ್ರಮುಖ ಲಕ್ಷಣ ಮತ್ತು ಗುರಿಯಾಗಿರ್ತಕ್ಕಂಥದ್ದು. ಅಂಡ್ ಥರ್ಡ್ ಏಮ್ ಈಸ್ ಸೋ ದ ಎಕ್ಸ್ಪ್ಯಾಂಡಿಂಗ್ ಪಬ್ಲಿಕ್ ಸೆಕ್ಟರ್. ಇಲ್ಲಿ ಕೈಗಾರಿಕಾ ಅಭಿವೃದ್ಧಿ, ಕೈಗಾರಿಕಾ ಬೆಳವಣಿಗೆಯಲ್ಲಿ ಸಾರ್ವಜನಿಕ ಕ್ಷೇತ್ರವನ್ನು ಇನ್ನಷ್ಟು ವಿಸ್ತರಣೆ ಮಾಡತಕ್ಕಂಥದ್ದು ಈ 56ರ ಕೈಗಾರಿಕಾ ನೀತಿಯ ಒಂದು ಲಕ್ಷಣವಾಗಿತ್ತು. ಅಂಡ್ ಫೋರ್ತ್ ಒನ್, ಸೆಟ್ಟಿಂಗ್ ಆಫ್ ಆನ್ ಎ ಎಫೆಕ್ಟಿವ್ ಕಂಟ್ರೀಸ್ ವೈಡ್ ಕೋಆಪರೇಟಿವ್ ಆರ್ಗನೈಸೇಷನ್. ಇಲ್ಲಿ ಕೈಗಾರಿಕಾ ಅಭಿವೃದ್ಧಿಯ ವಿಚಾರದಲ್ಲಿ, ಕೈಗಾರಿಕಾ ಬೆಳವಣಿಗೆಯ ವಿಚಾರದಲ್ಲಿ ದೇಶವ್ಯಾಪಿಯಾಗಿ ಸಹಕಾರಿ ಸಂಘಟನೆಯ ಮೂಲಕ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸತಕ್ಕಂಥದ್ದು 56ರ ಕೈಗಾರಿಕಾ ನೀತಿಯ ಒಂದು ಪ್ರಮುಖ ಗುರಿಯಾಗಿರ್ತಕ್ಕಂಥದ್ದು. ಅಂಡ್ ಫಿಫ್ತ್ ಒನ್, ರೆಡ್ಯೂಸಿಂಗ್ ಸೊ ಡಿಸ್ಪ್ಯಾರಿಟೀಸ್ ಇನ್ ದಿ ಇನ್ಕಮ್ ಅಂಡ್ ವೆಲ್ತ್. ಸೊ ಇಲ್ಲಿ ದೇಶದ ಒಳಗಡೆ ಆದಾಯ ಮತ್ತು ಸಂಪತ್ತಿನ ಅಸಮತೋಲನ ಹಂಚಿಕೆಯನ್ನ ಕಡಿಮೆಗೊಳಿಸತಕ್ಕಂಥದ್ದು 56ರ ಕೈಗಾರಿಕಾ ನೀತಿಯ ಒಂದು ಪ್ರಮುಖ ಗುರಿಯಾಗಿರ್ತಕ್ಕಂಥದ್ದು. ಅಂಡ್ ಲಾಸ್ಟ್ಲಿ, ಚೆಕ್ಕಿಂಗ್ ಕಾನ್ಸಂಟ್ರೇಷನ್ ಆಫ್ ಎಕನಾಮಿಕ್ ಪವರ್. ಇಲ್ಲಿ ದೇಶದ ಆರ್ಥಿಕ ಶಕ್ತಿಯ ಮೇಲೆ ಬಹಳಷ್ಟು ಗಮನವನ್ನ ಕೇಂದ್ರೀಕರಿಸತಕ್ಕಂಥದ್ದು 56ರ ಕೈಗಾರಿಕಾ ನೀತಿಯ ಪ್ರಮುಖ ಲಕ್ಷಣವಾಗಿರ್ತಕ್ಕಂಥದ್ದು. ಸೊ ದೀಸ್ ಆರ್ ದಿ ಇಂಪಾರ್ಟೆಂಟ್ ಫ್ಯೂಚರ್ಸ್ ಆಫ್ ದಿ ನ್ಯೂ ಪಾಲಿಸಿ ಆಫ್ ಇಂಡಸ್ಟ್ರಿಯಲ್ ಸೆಕ್ಟರ್ ಇನ್ 1956. ಅಂಡ್ ನೆಕ್ಸ್ಟ್, ದ ನ್ಯೂ ಕ್ಲಾಸಿಫಿಕೇಶನ್ ಆಫ್ ಇಂಡಸ್ಟ್ರೀಸ್ ಇನ್ ನ್ಯೂ ಪಾಲಿಸಿ ಆಫ್ 1956. ಸೊ ಎ, ದೋಸ್ ಎನ್ಯುಮರೇಟೆಡ್ ಇನ್ ಎ ಶೆಡ್ಯೂಲ್ ಎ ಇಂಡಸ್ಟ್ರೀಸ್, ಬಿ ದೋಸ್ ಎನ್ಯುಮರೇಟೆಡ್ ಇನ್ ಎ ಶೆಡ್ಯೂಲ್ ಬಿ ಇಂಡಸ್ಟ್ರೀಸ್, ಸಿ ಅನ್ಶೆಡ್ಯೂಲ್ಡ್ ಇಂಡಸ್ಟ್ರೀಸ್. ಸೊ ದ ಟೋಟಲಿ ಹೋಲ್ ಇಂಡಸ್ಟ್ರೀಸ್ ದೇರ್ ವಿಲ್ ಬಿ ಕ್ಲಾಸಿಫೈಡ್ ಇನ್ ಟು ತ್ರೀ ಕೆಟಗರೀಸ್ ಇನ್ ದಿ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ ಆಫ್ 1956. 1956ರಲ್ಲಿ ಈ ಒಂದು ಹೊಸ ಕೈಗಾರಿಕಾ ನೀತಿಯ ಮೂಲಕ ದೇಶದ ಒಟ್ಟಾರೆ ಕೈಗಾರಿಕೆಗಳನ್ನು ಮೂರು ಗುಂಪುಗಳಾಗಿ ವರ್ಗೀಕರಣ ಮಾಡಲಾಗಿರ್ತಕ್ಕಂಥದ್ದು. ಎ, ಸೊ ದೋಸ್ ಎನ್ಯುಮರೇಟೆಡ್ ಇನ್ ಶೆಡ್ಯೂಲ್ ಎ ಇಂಡಸ್ಟ್ರೀಸ್. ಇಲ್ಲಿ ಶೆಡ್ಯೂಲ್ ಎ, ಶೆಡ್ಯೂಲ್ ಬಿ ಮತ್ತು ಸೊ ಅನ್ಶೆಡ್ಯೂಲ್ಡ್ ಇಂಡಸ್ಟ್ರಿ ಎಂಬುದಾಗಿ ಮೂರು ಪ್ರಕಾರಗಳಾಗಿ ಕೈಗಾರಿಕೆಗಳನ್ನು ವರ್ಗೀಕರಣ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ ಅನ್ನೋದು. ಸೊ ಶೆಡ್ಯೂಲ್ ಎ ಇಂಡಸ್ಟ್ರೀಸ್ ಮೀನ್ಸ್ ಹೋಲ್ ದಿ ಇಂಡಸ್ಟ್ರೀಸ್ ದೇರ್ ವಿಲ್ ಬಿ ಓನ್ಡ್ ಅಂಡ್ ಮೇಂಟೈನ್ಡ್ ಬೈ ದಿ ಗವರ್ನಮೆಂಟ್. ಸೊ ಶೆಡ್ಯೂಲ್ ಎ ಇಂಡಸ್ಟ್ರಿ ಅಂತಂದ್ರೆ
सरकार नियंत्रण मालिकत्व सरकारवे अदर मालिकत्व सरकारवे आ कैगारिके मुन्नडिसतक्कंत कैगारिके शेड्यूल ए कैगारिके करीता शेड्यूल बी इंडस्ट्रीज मीन्स सो बोथ दि सेक्टर पब्लिक एंड प्राइवेट बोथ दि सेक्टर देर विल बी ओन्ड एंड सो मेंटेन्ड ऑफ दि इंडस्ट्रीज दट इज कॉल्ड ए शेड्यूल बी इंडस्ट्रीज सो इल्ली सरकार मत्तु खासगी रंगद इब्बरू कूड आ कैगारिके मालिकत्व कैगारिके निर्वहणेयन्न कैगारिके शेड्यूल बी कैगारिके करीता एंड थर्डली अनशेड्यूल्ड इंडस्ट्रीज अंद्रे अल्ली यावुदे ओंदु परिशिष्टतेयन्न होंददे इरतक्कंत कैगारिके इन दीस इंडस्ट्रीज इज टोटली ओन्ड एंड मेंटेनेंस ऑफ दि पब्लिक सेक्टर इल्ली अनशेड्यूल्ड इंडस्ट्री संपूर्णवागि ಖಾಸಗಿಯವರೇ ಸ್ಥಾಪನೆ ಮಾಡಲಿಕ್ಕೆ ಅದರ ಮಾಲೀಕತ್ವವನ್ನು ಹೊಂದಲಿಕ್ಕೆ ಮತ್ತು ಅದರ ನಿರ್ವಹಣೆಯನ್ನು ನೋಡಿಕೊಳ್ಳಲಿಕ್ಕೆ ಸಂಪೂರ್ಣವಾದ ಜವಾಬ್ದಾರಿಯನ್ನು ಕೊಟ್ಟಿರತಕ್ಕಂತದ್ದು ಅಂಡ್ ಥರ್ಡ್ಲಿ ಎನ್ಕರೇಜಿಂಗ್ ಟು ದಿ ಕಾಟೇಜ್ ಅಂಡ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಸೊ ಇನ್ 1956 ಇಂಡಸ್ಟ್ರೀಸ್ ದೇರ್ ವಿಲ್ ಬಿ ಎನ್ಕರೇಜಿಂಗ್ ಟು ದಿ ಕಾಟೇಜ್ ಅಂಡ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಸೊ 1956 ಕೈಗಾರಿಕಾ ನೀತಿ ಇಲ್ಲಿ ಸೊ ಸಣ್ಣ ಮತ್ತು ಗೃಹ ಕೈಗಾರಿಕೆಗಳ ಒಂದು ಅಭಿವೃದ್ಧಿಗೆ ಒಂದು ಪ್ರೋತ್ಸಾಹವನ್ನು ನೀಡತಕ್ಕಂತದ್ದು ಪ್ರೇರಣೆಯನ್ನು ನೀಡತಕ್ಕಂತದ್ದು ಅಂಡ್ ಫೋರ್ತ್ ಒನ್ ರೀಜನಲ್ ಬ್ಯಾಲೆನ್ಸ್ ಇನ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಸೊ ಇಲ್ಲಿ ಪ್ರಾದೇಶಿಕವಾಗಿ ಅಸಮತೋಲನವನ್ನು ಹೋಗಲಾಡಿಸಿ ಎಲ್ಲಾ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡತಕ್ಕಂತದ್ದು ಮತ್ತು ಎಲ್ಲಾ ಪ್ರದೇಶಗಳನ್ನು ಸಮತೋಲನ ರೀತಿಯಲ್ಲಿ ಕೈಗಾರಿಕೀಕರಣದ ಮೂಲಕ ಅಭಿವೃದ್ಧಿಪಡಿಸತಕ್ಕಂತಹ ಒಂದು ಗುರಿಯನ್ನು ಲಕ್ಷಣವನ್ನು ಈ ಒಂದು 56 ಕೈಗಾರಿಕಾ ನೀತಿ ಹೊಂದಿರತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ ಅಂಡ್ ಫಿಫ್ತ್ ಒನ್ ಫಾರಿನ್ ಕ್ಯಾಪಿಟಲ್ ಸೊ ದ ಪಾಲಿಸಿ ರಿಕಗ್ನೈಸಸ್ ದ ಇಂಪಾರ್ಟೆನ್ಸ್ ಆಫ್ ಫಾರಿನ್ ಕ್ಯಾಪಿಟಲ್ ಇನ್ ದಿ ಎಕನಾಮಿಕ್ ಡೆವಲಪ್ಮೆಂಟ್ ಆಫ್ ಇಂಡಿಯಾ ಭಾರತದ ಕೈಗಾರಿಕಾ ಅಭಿವೃದ್ಧಿ ಮತ್ತು ಆರ್ಥಿಕ ಅಭಿವೃದ್ಧಿಯ ವಿಚಾರದಲ್ಲಿ ವಿದೇಶಿ ಬಂಡವಾಳವನ್ನು ವ್ಯಾಪಕವಾಗಿ ನಮ್ಮ ದೇಶದಲ್ಲಿ ಹೂಡಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂತ ಒಂದು ಕೆಲಸವನ್ನ 1956 ಕೈಗಾರಿಕಾ ನೀತಿ ಜಾರಿಗೆ ತಂದಿರತಕ್ಕಂತದ್ದು ಸೊ ದೀಸ್ ಆರ್ ದಿ ಮೇನ್ ಫ್ಯೂಚರ್ಸ್ ಆಫ್ ದಿ 1956 ಇಂಡಸ್ಟ್ರಿಯಲ್ ಪಾಲಿಸಿ ಸೊ ದ ನ್ಯೂ 1956 ಇಂಡಸ್ಟ್ರಿಯಲ್ ಪಾಲಿಸಿ ಇಟ್ ಈಸ್ ದಿ ಒನ್ ಆಫ್ ದಿ ಇಂಪಾರ್ಟೆಂಟ್ ರೋಲ್ ಫಾರ್ ದಿ ಇಂಡಸ್ಟ್ರಿಯಲೈಸೇಷನ್ ಆರ್ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಫ್ಟರ್ ದಿ ಇಂಡಿಪೆಂಡೆನ್ಸ್ ನೆಕ್ಸ್ಟ್ ಆನ್ ದಿ ಜುಲೈ 24, 1991 The government announced its a new industrial policy statement in the parliament which made sweeping liberalization in the field of industries with a view to achieve rapid industrial growth. So, 1991 July 24 ರಲ್ಲಿ ಮತ್ತೊಂದು ಹೊಸ ಕೈಗಾರಿಕಾ ನೀತಿಯನ್ನು ಸರ್ಕಾರ ಘೋಷಣೆ ಮಾಡುತ್ತೆ. On July 24, 1991 the government announced It's a new industrial policy statement in the parliament which made sweeping liberalization in the field of industries with a view to achieve rapid industrial growth ಇಲ್ಲಿ ದೇಶದಲ್ಲಿ ಕೈಗಾರಿಕಾ ಬೆಳವಣಿಗೆಯನ್ನು ಕೈಗಾರಿಕಾ ಅಭಿವೃದ್ಧಿಯನ್ನು ತೀವ್ರಗತಿಯಲ್ಲಿ ಹೆಚ್ಚಿಸುವ ಕಾರಣದಿಂದಾಗಿ ಸೊ ಇಲ್ಲಿ ಉದಾರೀಕರಣ ನೀತಿಯ ಮೂಲಕ 1991 ಮತ್ತೊಂದು ಹೊಸ ಕೈಗಾರಿಕಾ ನೀತಿಯನ್ನು ಅನುಷ್ಠಾನಕ್ಕೆ ತಂದಿರತಕ್ಕಂಥದ್ದು ಈ 91 ಕೈಗಾರಿಕಾ ನೀತಿಯಲ್ಲಿ ಎಲ್ ಪಿ ಜಿ ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡಲಾಗುತ್ತೆ ಲಿಬರಲೈಸೇಷನ್ ಪ್ರೈವೇಟೈಸೇಷನ್ ಗ್ಲೋಬಲೈಸೇಷನ್ ಇನ್ ದೀಸ್ ಎಲ್ ಪಿ ಜಿ ಪಾಲಿಸಿ ಇಟ್ ಇಸ್ ಅ ವೆರಿ ಇಂಪಾರ್ಟೆಂಟ್ ರೋಲ್ ಫಾರ್ ದಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಇನ್ ಇಂಡಿಯಾ ಇನ್ ದಿ ನ್ಯೂ ಪಾಲಿಸಿ ಆಫ್ 1991 ಸೊ ಇಟ್ ಅಬಾಲಿಶ್ಡ್ ಆಲ್ ಕೈಂಡ್ಸ್ ಆಫ್ ದಿ ಕಂಪಲ್ಸರಿ ಲೈಸೆನ್ಸಿಂಗ್ ಫಾರ್ ದಿ ಇಂಡಸ್ಟ್ರೀಸ್ except for the short list of the 18 industries ಇಲ್ಲಿ 1991 ಕ್ಕಿಂತ ಪೂರ್ವದಲ್ಲಿ ಯಾವುದೇ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅಂತಂದ್ರೆ ಇಲ್ಲಿ ಸರ್ಕಾರದಿಂದ ಪರವಾನಿಗೆಯನ್ನು ಪಡೆಯಬೇಕಾಗಿತ್ತು ಸರ್ಕಾರ ಪರವಾನಿಗೆ ಕೊಡಬೇಕಾದ್ರೆ ಕಾಲ ವಿಳಂಬವಾಗ್ತಾ ಇರೋದ್ರಿಂದ ಕೈಗಾರಿಕೀಕರಣ ಹಿಂದುಳಿದಿತ್ತು ಹಾಗಾಗಿ 91 ಕೈಗಾರಿಕಾ ನೀತಿಯಲ್ಲಿ ಈ ಪರವಾನಿಗೆ ಪದ್ಧತಿಯನ್ನ ರದ್ದುಗೊಳಿಸಲಾಯಿತು ಅಲ್ಲಿ 18 ಕೈಗಾರಿಕೆಗಳು ಮಾತ್ರ ಪರವಾನಿಗೆ ಪಡೆಯಬೇಕು ಆ 18 ಕೈಗಾರಿಕೆಗಳನ್ನು ಹೊರತುಪಡಿಸಿ ಉಳಿದ ಕೈಗಾರಿಕೆಗಳ ಸ್ಥಾಪನೆ ಮತ್ತು ವಿಸ್ತರಣೆಗೆ ಯಾವುದೇ ಒಂದು ಪರವಾನಿಗೆಯ ಅವಶ್ಯಕತೆ ಇಲ್ಲ ಎಂಬ ನಿರ್ಣಯವನ್ನು 91 ಕೈಗಾರಿಕಾ ನೀತಿಯಲ್ಲಿ ತೆಗೆದುಕೊಳ್ಳಲಾಯಿತು ಅಂಡ್ ಅಬಾಲಿಶ್ಡ್ ದ
rupees 100 crores asset limit for the MRTP companies, hiked the limit for the foreign equity holding from 40% to 51%. ಇಲ್ಲಿ 91ರ ಕೈಗಾರಿಕಾ ನೀತಿಯಲ್ಲಿ ಮತ್ತೊಂದು ಪ್ರಮುಖ ಗಮನಿಸಬೇಕಾದಂತಹ ಅಂಶ ಏನು ಅಂತಂದ್ರೆ, 100 ಕೋಟಿಗಿಂತ ಅತ್ಯಧಿಕ ಬಂಡವಾಳವನ್ನ ಹೊಂದಿರತಕ್ಕಂತಹ ಹೂಡಿಕೆಯನ್ನು ಹೊಂದಿರತಕ್ಕಂತಹ ಕೈಗಾರಿಕೆಗಳಲ್ಲಿ ಎಂಆರ್ಟಿಪಿ ಕಾಯ್ದೆಯ ಪ್ರಕಾರ ವಿದೇಶಿ ಹೂಡಿಕೆಯ ಬಂಡವಾಳದ ಮಿತಿಯನ್ನ ಶೇಕಡ 40ರಿಂದ ಶೇಕಡ 51ಕ್ಕೆ ಹೆಚ್ಚಳಗೊಳಿಸಲಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಸೊ ದ ಅಬಾಲಿಶ್ಡ್ ದ ರುಪೀಸ್ 100 ಕ್ರೋರ್ಸ್ ಅಸೆಟ್ಸ್ ಲಿಮಿಟ್ ಫಾರ್ ದಿ ಎಂಆರ್ಟಿಪಿ ಕಂಪನೀಸ್. ಇಲ್ಲಿ ಎಂಆರ್ಟಿಪಿ ಆಕ್ಟ್ ನಲ್ಲಿ ಕೂಡ ಸೊ ತಿದ್ದುಪಡಿಯನ್ನು ತರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ನಿರ್ಬಂಧನೆಗಳನ್ನು ಸಡಿಲಗೊಳಿಸತಕ್ಕಂಥದ್ದು, ಹಾಗೆಯೇ ಕೈಗಾರಿಕೆಗಳಲ್ಲಿ ವಿದೇಶಿ ಬಂಡವಾಳದ ಹೂಡಿಕೆಯ ಪ್ರಮಾಣವನ್ನು ಮೊದಲಷ್ಟಿತ್ತು ಬಿಫೋರ್ ದಿ 1991, ಸೊ ದ ಫಾರಿನ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಲಿಮಿಟೇಷನ್ ಈಸ್ ಓನ್ಲಿ ಫಾರ್ ದಿ 40%, ಬಟ್ ಆಫ್ಟರ್ ದಿ ಇಂಪ್ಲಿಮೆಂಟೇಷನ್ ಆಫ್ 1991 ಇಂಡಸ್ಟ್ರಿಯಲ್ ಪಾಲಿಸಿ, ಸೊ ದ ಇನ್ವೆಸ್ಟ್ಮೆಂಟ್ ಆಫ್ ಫಾರಿನ್ ಕ್ಯಾಪಿಟಲ್ ಲಿಮಿಟ್ ದೇರ್ ವಿಲ್ ಬಿ ಇನ್ಕ್ರೀಸಿಂಗ್ 40% to 51%. ಹಾಗಾಗಿ 1991ರಲ್ಲಿ ಈ ವಿದೇಶಿ ಹೂಡಿಕೆಯ ಮಿತಿಯನ್ನ ಶೇಕಡ 40ರಿಂದ 51ಕ್ಕೆ ಹೆಚ್ಚಳಗೊಳಿಸಲಾಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅಂಡ್ ರಿಮೂವ್ಡ್ ಆಲ್ ದಿ ಬ್ಯೂರೋಕ್ರಾಟಿಕ್ ಹರಾಲ್ಡ್ಸ್ ಇನ್ ದಿ ಇಂಡಸ್ಟ್ರಿಯಲ್ ಗ್ರೋತ್. ಹಾಗೆಯೇ ಈ ಕೈಗಾರಿಕಾ ಬೆಳವಣಿಗೆಯಲ್ಲಿ ಸೊ ಸಾರ್ವಜನಿಕ ಅಧಿಕಾರಿ ವರ್ಗದ ಆಡಳಿತ ನಿಯಂತ್ರಣವನ್ನು ಸಂಪೂರ್ಣವಾಗಿ ತೆರವುಗೊಳಿಸತಕ್ಕಂಥ ಒಂದು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ದ ಮೇಜರ್ ಹೈಲೈಟ್ಸ್ ಆಫ್ ದಿ ನ್ಯೂ ಇಂಡಸ್ಟ್ರಿಯಲ್ ಪಾಲಿಸಿ ಆರ್ ಆಸ್ ಫಾರ್ ದಿ ಫಾಲೋಸ್. ಸೊ ಅಬ್ಜೆಕ್ಟಿವ್ಸ್ ಆಫ್ ದಿ ಪಾಲಿಸಿ. ಸೊ ಇನ್ 1991 ಇಂಡಸ್ಟ್ರಿಯಲ್ ಪಾಲಿಸೀಸ್ ಆಫ್ ದಿ ಅಬ್ಜೆಕ್ಟಿವ್ಸ್, ದ ಫಸ್ಟ್ ಒನ್ ಈಸ್ ದ ಕನ್ಸೋಲಿಡೇಟ್ ದ ಸ್ಟ್ರೆಂತ್ ಬಿಲ್ಟ್ ಆಫ್ ದಿ ಡ್ಯೂರಿಂಗ್ ದಿ ಲಾಸ್ಟ್ 40 ಇಯರ್ಸ್ ಆಫ್ ದಿ ಎಕನಾಮಿಕ್ ಪ್ಲಾನಿಂಗ್ ಅಂಡ್ ಟು ದಿ ಬಿಲ್ಡ್ ಆನ್ ದಿ ಎ ಗೇನ್ ಆಲ್ರೆಡಿ ಮೇಡ್ ಇನ್ ದಿ ಇಂಡಸ್ಟ್ರಿಯಲ್ ಸೆಕ್ಟರ್. ಇಲ್ಲಿ ಸೊ ಕಳೆದ 40 ವರ್ಷಗಳ ಕೈಗಾರಿಕೀಕರಣದ ಒಂದು ಹಿನ್ನಡೆಗೆ ಮತ್ತೆ ಪ್ರೋತ್ಸಾಹವನ್ನು ನೀಡತಕ್ಕಂಥದ್ದು, ಶಕ್ತಿಯನ್ನು ತುಂಬತಕ್ಕಂಥದ್ದು ಮತ್ತು ಆದಷ್ಟು ತೀವ್ರಗತಿಯಲ್ಲಿ ಕೈಗಾರಿಕಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸತಕ್ಕಂಥ ಒಂದು ಉದ್ದೇಶ 91ರ ಕೈಗಾರಿಕಾ ನೀತಿಯದಾಗಿರ್ತಕ್ಕಂಥದ್ದು. ಅಂಡ್ ಸೆಕೆಂಡ್ ಅಬ್ಜೆಕ್ಟಿವ್ಸ್ ಆಫ್ ದಿ 1991 ಇಂಡಸ್ಟ್ರಿಯಲ್ ಪಾಲಿಸಿ ಟು ಕರೆಕ್ಟ್ ದಿ ಸೊ ಡಿಸ್ಟೋರೇಷನ್ಸ್ ಆರ್ ವೀಕ್ನೆಸಸ್ ದಟ್ ಮೇ ಹ್ಯಾವ್ ಕ್ರೆಪ್ಟ್ ಇನ್ ದಿ ಇಂಡಸ್ಟ್ರಿಯಲ್ ಸೆಕ್ಟರ್ ಆಸ್ ಹ್ಯಾಪನ್ಡ್ ಡ್ಯೂರಿಂಗ್ ದಟ್ ಲಾಸ್ಟ್ 40 ಇಯರ್ಸ್. ಕಳೆದ 40 ವರ್ಷಗಳಲ್ಲಿ ಯಾವ ಕೈಗಾರಿಕೆಗಳು ವೀಕ್ನೆಸ್ ಆಗಿದ್ವೆ, ಹೌದಾ, ಯಾವ ಕೈಗಾರಿಕೆಗಳು ರೋಗಗ್ರಸ್ತವಾಗಿದ್ದಾವೆ, ಅಂತ ಕೈಗಾರಿಕೆಗಳನ್ನು ಗುರುತಿಸಿ ಅವುಗಳನ್ನ ಮತ್ತೆ ಪುನಶ್ಚೇತನಗೊಳಿಸತಕ್ಕಂಥ ಉದ್ದೇಶವನ್ನ ಈ ಒಂದು ಕೈಗಾರಿಕಾ ನೀತಿ ಹೊಂದಿರತಕ್ಕಂಥದ್ದು. ಅಂಡ್ ಥರ್ಡ್ ಒನ್ ಟು ಮೇಂಟೈನ್ ಅಂಡ್ ಸಸ್ಟೈನ್ಡ್ ಗ್ರೋತ್ ಇನ್ ಪ್ರೊಡಕ್ಟಿವಿಟಿ ಅಂಡ್ ಗೇನ್ಫುಲ್ ಎಂಪ್ಲಾಯ್ಮೆಂಟ್. ಸೊ ಇಲ್ಲಿ ಕೈಗಾರಿಕಾ ಉತ್ಪಾದಕತೆಯಲ್ಲಿ ಸ್ಥಿರತೆಯನ್ನು ಕಾಪಾಡತಕ್ಕಂಥದ್ದು, ಉತ್ಪಾದಕತೆ ಬೆಳವಣಿಗೆಯಲ್ಲಿ ಸ್ಥಿರತೆಯನ್ನು ತರತಕ್ಕಂಥದ್ದು ಮತ್ತು ಲಾಭದಾಯಕ ಉದ್ಯೋಗದ ಮಟ್ಟವನ್ನು ಹೆಚ್ಚಿಸತಕ್ಕಂಥದ್ದು ಇದರ ಮತ್ತೊಂದು ಉದ್ದೇಶವಾಗಿರ್ತಕ್ಕಂಥದ್ದು. ಅಂಡ್ ಲಾಸ್ಟ್ಲಿ ಟು ಅಟೈನ್ ಟೆಕ್ನಾಲಜಿಕಲ್ ಡೈನಾಮಿಸಮ್ ಅಂಡ್ ದಿ ಇಂಟರ್ನ್ಯಾಷನಲ್ ಕಾಂಪಿಟೇಟಿವ್ನೆಸ್. ಇಲ್ಲಿ ಕೈಗಾರಿಕಾ ಕ್ಷೇತ್ರದಲ್ಲಿ ಸೊ ತಂತ್ರಜ್ಞಾನದಲ್ಲಿ ಚಲನಾತ್ಮಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ತಕ್ಕಂಥದ್ದು ಮತ್ತು ಅಂತಾರಾಷ್ಟ್ರೀಯ ಪೈಪೋಟಿಯನ್ನು ಎದುರಿಸತಕ್ಕಂಥ ಒಂದು ಶಕ್ತಿಯನ್ನು ಕೈಗಾರಿಕೆಗಳಿಗೆ ತುಂಬತಕ್ಕಂಥದ್ದು. ಸೊ ದೀಸ್ ಆರ್ ದಿ ಮೇಜರ್ ಅಬ್ಜೆಕ್ಟಿವ್ಸ್ ಆಫ್ ದಿ 1991 ಇಂಡಸ್ಟ್ರಿಯಲ್ ಪಾಲಿಸಿ. ಸೊ ದಿಸ್ ಇಸ್ ದಿ ಇಂಡಸ್ಟ್ರಿಯಲೈಸೇಷನ್ ಸಿನ್ಸ್ ಇಂಡಿಪೆಂಡೆನ್ಸ್. ಇದಿಷ್ಟು 1950ರ ನಂತರ ಸ್ವಾತಂತ್ರ್ಯದ ನಂತರ ಕೈಗಾರಿಕೀಕರಣದ ಅಭಿವೃದ್ಧಿ. ಧನ್ಯವಾದಗಳು.